ಶತ್ರುಗಳ ಕರುಣದಿಂದ ಪನಿತು ಕೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ ನಾಮ ಕೀರ್ತನೆ ನುಡಿದು ನುಡಿಸೆ ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವೆಂಕಟೇಶ ಪಾರಿಜಾತದಲ್ಲಿ ಇವತ್ತು 9ನೇ ಅಧ್ಯಾಯ. ಶ್ರೀವಾಣಿ ಭಾರತೇ ಗೌರೇಶ ಚ ಬಿಹೇ ಸ್ನಾಪಿತೋ ಅವತಾತ್ ಕುಬೇರಾಲಬ್ಧ ವಿತ್ತ ವಿತ್ತೋರ್ಚನ ವಿಪ್ರಾನ್ ಲಕ್ಷ್ಮೀ ಪ್ರಿಯ ಪ್ರಿಯಂಕರ. ಇಲ್ಲಿ ಹೇಳ್ತಾ ಇದ್ದಾರೆ ಶ್ರೀವಾಣಿ ಸರಸ್ವತೀ ದೇವಿ, ಭಾರತೀ ದೇವಿ, ಪಾರ್ವತೀ ದೇವಿ, ಶಚಿ ಇತ್ಯಾದಿ ಎಲ್ಲರಿಂದ, ದೇವತಾ ಸ್ತ್ರೀಯರಿಂದ. ನಿನ್ನೆ ಅವ್ರು ಹೇಳಿದ್ದೇನೆ, ಎಣ್ಣೆ ಹಚ್ಚಿ ಎಲ್ಲ ಇದು ಮಾಡಿದ್ದಾರೆ. ಈಗ ಅವರಿಂದ ಸ್ನಾಪಿತೋ ಹೇಳ್ತಾ ಇದ್ದಾರೆ, ಮುಂದೆ ಕರೆದು ಹರಿಸಿ ಅವನಿಗೆ ತೈಲಧಾರಿಯನ್ನು ಮಾಡಿ ಅವ್ರು ಇದು ಮಾಡ್ತಾ ಇದ್ದಾರೆ. ಆಮೇಲೆ ಕುಬೇರ ಲಭ್ಯವಿತ್ತು ಎಲ್ಲರಿಗೂ ಪರಿವಾರಕ್ಕೆ ಇದು ಮಾಡುವುದಕ್ಕೋಸ್ಕರ ಕುಬೇರನ ಹತ್ರ ಸಾಲವನ್ನು ತೆಗೆದುಕೊಂಡು ವಿಪ್ರರನ್ನು ಅಂದರೆ ಬ್ರಾಹ್ಮಣರನ್ನು ಪೂಜಿಸುತ್ತಾನೆ ಲಕ್ಷ್ಮೀಪ್ರಿಯನಾದ ಪರಮಾತ್ಮ. ಸಿರಿ ಸಹಿತಾಗಿರುವ ಹರಿಯಾಗ್ನಿಯ ಕೊಂಡು ಪರಮೇಷ್ಠಿ ಮಾಡಿದನು ಪರಮಾಷ್ಟವರ್ಗಕ್ಕೆ ತೊರೆದಿ ಮುಂದುದ್ಯೋಗ ಹೇಳ್ತಾರೆ. ಪರಮಾತ್ಮ ಯಾವಾಗಲೂ ಲಕ್ಷ್ಮೀ ಸಹಿತನಾಗೇ ಇದ್ದಾನೆ. ಇಲ್ಲಂತೂ ಲಕ್ಷ್ಮೀ ದೇವಿ ಬಂದಿದ್ದಾಳೆ ಕೊಲ್ಹಾಪುರದಿಂದ, ಆಕೆಯನ್ನು ಕರೆದುಕೊಂಡು ಪರಮಾತ್ಮ ಹರಿಯ ಆಜ್ಞೆಯನ್ನು ತೆಗೆದುಕೊಂಡು ಪರಮೇಷ್ಠಿ ಅಂದರೆ ಬ್ರಹ್ಮದೇವರು ಮುಂದೆ ಅಷ್ಟವರ್ಗಕ್ಕೆ ಇತ್ಯಾದಿ ಎಲ್ಲದಕ್ಕೆ ತ್ವರದಿ ಅಂದರೆ ಬೇಗದಿಂದ ಮಾಡ್ತಾ ಇದ್ದಾರೆ ಕೆಲಸ. ಸರಸ್ವತಿ ಮೊದಲಾದ ಎಲ್ಲ ಹೆಂಗಸರು ಚೆನ್ನಾಗಿ ಶೃಂಗಾರ ಮಾಡಿಕೊಂಡಿದ್ದಾರಂತೆ. ಗಿರಿಜೆ ಪಾರ್ವತೀ ದೇವಿ ಕಳಸಿಕಿತ್ತಿಯಾಗಿದ್ದಾಳಂತೆ. ವರನಾಗಿ ಶೋಧಿಸಿದ ವರ ವೆಂಕಟೇಶ, ವೆಂಕಟೇಶವರು ವರನಾಗಿದ್ದಾರೆ. ಆಗ ಹೆಂಗಸರೆಲ್ಲರೂ ಬಂದು ನಾಲ್ಕು ಕಡೆ ಬಂಗಾರದ ಕಲಶವನ್ನು ಇಟ್ಟು, ಶ್ರೇಷ್ಠವಾದ ಕಲಶಗಳನ್ನಿಟ್ಟು ವರ ರತ್ನಪೀಠವನ್ನು ತಯಾರು ಮಾಡಿ ಆ ರತ್ನಪೀಠದ ಮಧ್ಯದಲ್ಲಿ ಸುರಿಗೆಯನ್ನು ಸುತ್ತಿ ನಾಲ್ಕು ಕಡೆಗೂ ಇದು ಮಾಡಿ ಸುರಿಗೆಯನ್ನು ಸುತ್ತಿ ಹರಿಗೆ ಮಾತಾಡಿದರು. ಪರಮಾತ್ಮನಿಗೆ ಹೇಳ್ತಾನೆ, ಸುರಿಗೆಯಲ್ಲಿ ಕೂಡೇಳೋ ಸುರರೊಡೆಯ, ಸುರಿಗೆಯಲ್ಲಿ ಕೂಡಾರಪ್ಪ ದೇವತೆಗಳ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಅಂತ ಬೇಗಿನ್ನು ತ್ವರದಿ ಮಜ್ಜನ ಮಾಡು, ಬೇಗ ಹೇಳಪ್ಪ ಮಜ್ಜನ ಮಾಡು ಅಂತ ಹೇಳ್ತಾ ಇದ್ದ. ಇಂದು ಮುಖಿಯರ ಮಾತು ಇಂದಿರೇಶನು ಕೇಳಿ ಗಂಧ ಗಂಧನು ಶೋಕದಲ್ಲಿ ಮುನ್ನೊಂದು ಮನದಲ್ಲಿ ಸರಸ ಸಂಪಿಗೆ ಎಣ್ಣೆ ಎರಡು ತಿಳಿದಕ್ಕೆ ಹಿರಿಯರೆಂಬುವರ ನಿನಗೆ ಹರಿಸುವರು ಯಾರೀಗ ಹೇಳ್ತಾ ಇದ್ದಾನೆ ನೋಡಪ್ಪ. ಹೆಂಗಸರ ಮಾತು ಕೇಳಿ ಹೇಳ್ತಾ ಇದ್ದಾನೆ ಪರಮಾತ್ಮ ಮಗನಿಗೆ ಹೇಳ್ತಾ ಇದ್ದಾನೆ. ನೋಡಪ್ಪ ಒಳ್ಳೆ ಸಂಪಿಗೆ ಎಣ್ಣೆಯನ್ನು ನನಗೆ ಹಚ್ಚಿದ್ದೆ, ಹಿರಿಯರು ಯಾರಿದ್ದಾರೆ ಅಕ್ಕರದಿಂದ ಪೂಸಿ ಇದು ಎಣ್ಣೆ ಹಚ್ಚಿ ಎರೆಯುವುದಕ್ಕೆ ಅಕ್ಕ ತಂಗಿಯರಿಲ್ಲ, ಹಳೆದ ತಾಯಿಯಿಲ್ಲ, ಒಡ ಹುಟ್ಟಿದವರಿಲ್ಲ, ಏನು ಮಾಡಬೇಕಪ್ಪ ಬೆಡದ ಕರ್ಮಕ್ಕೆ ಮಾಡೋದು ಏನು ಮಾಡಬೇಕು. ಚಂತದ ಅಂತಾದ್ರಿ ಅನಂತ ಆದರೆ ಹೇಳಿ ಚಂದಲ್ಲ ಇವತ್ತು ತಂದೆ ತಾಯಿಗಳಿಲ್ಲದೆ ಬಳಲಿದೆ ಅಂತ. ಅದಕ್ಕೆ ಬ್ರಹ್ಮದೇವರು ಹೇಳ್ತಾರೆ, ಅಲ್ಲೋ ಪರಮಾತ್ಮ ನಿನಗೆ ಎಂದಿದ್ದಾರಪ್ಪ ತಂದೆ ತಾಯಿಗಳು, ಈಗ ಬೇಳ್ತಾ ಇದೆ ಒಡ ಹುಟ್ಟಿದವ್ರು ಇನ್ನೆಲ್ಲಿಂದ ಬರ್ತಾರೆ, ಸುಮ್ಮನೆ ಯಾಕೆ ಮಂದಿನ ಮೋಹ ಮಾಡ್ತಿದ್ದೆ, ಇದು ನಿಮ್ಗೆ ಸರಿಯಲ್ಲ, ಲಕ್ಷ್ಮೀ ದೇವಿ ನಿಮ್ಮ ಜೊತೆಗಿದ್ದಾಳೆ ಅವನ ಕೈಯಿಂದ ಎಣ್ಣೆ ಹಚ್ಚಿಸ್ಕೋ ಅಂತ ಹೇಳ್ತಾರೆ. ಎಂದಿಗಾಗಲ್ಲ ನೋಡಿ ಹೇಳ್ತಾರೆ, ಒಡ ಹುಟ್ಟಿದವ್ರು ನಿಮಗೆಲ್ಲಿ ಮೋಹಿಸೋದ್ಯಾಗ ಮೋಹಿಸ್ಬೇಡ, ಎಂದಿಗಾಗಲ್ಲದೆ ನಿನ್ನ ಹೊಂದಿರುವಳಿಕೆ ಇವಳಿಂದ ಅಧಿಕ ಮತ್ತಿಲ್ಲ, ನಿನಗೆ ಇವಳಿಗಿಂತ ಅಧಿಕರಾದ ಮತ್ತಾರೂ ಇಲ್ಲ, ಸಂದೇಹ ಮಾಡಬೇಡ ಪರಮಾತ್ಮ ಅಂತ ಹೇಳಿದಾಗ ಮಂದಹಾಸದಿಂದ ನಗುತ್ತಾ ಪರಮಾತ್ಮ ತನ್ನ ಮುಂದೆ ಇರುವಂತಹ ಸುಂದರಿಯಾಗಿರುವಂತಹ ಲಕ್ಷ್ಮೀ ದೇವಿಯನ್ನು ನೋಡಿ ಕಡೆ ನೋಟದಿಂದ ನೋಡ್ತಾನೆ. ಹರಿಯ ಮನಸ್ಸಿನ ಭಾವ
ಸಿರಿದೇವಿ ತಾ ತಿಳಿದು ತರಿಸಿದಳು ತೈಲವನ್ನು. ವರ ರುಕ್ಮ ಪಾತ್ರದಲ್ಲಿ ಹರಿವು ಹರಿಷದಲ್ಲೆದ್ದು ತ್ವರದಿ ಋಷಿಗಳ ಪಾದ ಕೆರೆಗೆ ಆಗ್ನೆಯ ಕೊಡು ಕೊಂಡು ವರಪೀಠದಲ್ಲಿ ವರರತ್ನಪೀಠದಲ್ಲಿ ಸರಸಾಗಿ ಕುಳಿತ. ಇದನ್ನು ನೋಡಿ ಕಡೆ ನೋಟದಿಂದಲೇ ಅವಳು ಗೊತ್ತಾಯಿತು. ಆಗ ಪರಮಾತ್ಮನ ಮನಸ್ಸಿನ ಭಾವವನ್ನು ತಿಳಿದುಕೊಂಡು ಒಳ್ಳೆಯ ಬಂಗಾರದ ಪಾತ್ರೆಯಲ್ಲಿ ಎಣ್ಣೆಯನ್ನು ತೆಗೆದುಕೊಂಡು ಹರುಷದಿಂದ ಎದ್ದು ಹಚ್ಚಲಿಕ್ಕೆ ತಯಾರಾಯ್ತಂತೆ. ಆಗ ಪರಮಾತ್ಮ ಎಲ್ಲ ಋಷಿಗಳಿಗೆ ಅವರ ಪಾದಗಳಿಗೆ ನಮಸ್ಕಾರ ಮಾಡಿ ಅವರ ಆಜ್ಞೆಯನ್ನು ತೆಗೆದು ರತ್ನಪೀಠದಲ್ಲಿ ಕೂತ್ಕೊಳ್ತಾರೆ. ಆಗ ಎಲ್ಲ ಹೆಂಗಸರನ್ನು ಮುತ್ತೈದೆಯರ ಜೊತೆಗೆ ಲಕ್ಷ್ಮೀದೇವಿ ಬಂದು ಆ ಪರಮಾತ್ಮನ ನೋಡಿ ಪುಟ್ಟವಾಗಿರುವಂತಹ ಕೂದಲನ್ನು ಕರಹಿದ ಕೂದಲನ್ನು ಮಹಾಲಕ್ಷ್ಮೀ ದೇವಿ ಸರಸಾರು ಸಂಪಿಗೆ ವರ ತೈಲಸಾರು ಸಂಪಿಗೆ ಎಣ್ಣೆಯನ್ನು ಹಚ್ತಾ ಇದ್ದ. ಸಂಪಿಗೆ ಸುವಾಸನೆಯಿಂದ ಕೂಡಿದಂತಹ ಎಣ್ಣೆಯನ್ನು ಹಚ್ಚಿದ. ತೈಲಧಾರಿಯನ್ನು ಹರ್ಷದಿಂದಲೇ ಎರೆದು ಹರಿಸಿದಳು. ಯಾವಾಗಲೂ ಎಣ್ಣೆ ಹಚ್ಚುವಾಗ ಆಶೀರ್ವಾದ ಮಾಡಬೇಕು, ಹರಿಸಬೇಕು. ಹೇಳ್ತಾಳೆ, ಖಂಡ ವಿರಹಿತವರ ಖಂಡ ಮಹದೈಶ್ವರ್ಯ ಮಂಡಿತನ ಭಕ್ತರಿಗೆ ಉದ್ದಂಡ ಆಯುಷ್ಯ ಕೊಡು. ಪುಂಡರೇಕಾಕ್ಷಣ ಖಂಡವರ ಸಂತತಿ ಉದ್ದಂಡ ಸಂಪತ್ತು ಮನಗಂಡು ನೀ ಕೊಟ್ಟು ಬ್ರಹ್ಮಾಂಡ ನಾಯಕನೇ ಭೂಮಂಡಲಾಧಿಪನಾಗಿ ತಂಡ ತಂಡದ ಜನರ ಕೊಂಡು ಪಾಡಿಸಿ ಕೂಡಿಕೊಂಡು ಎನ್ನ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ. ಅಖಂಡನಾಗಿರುವಂತಹ ಯಾವಾಗಲೂ ಇರುವಂತಹ ಪರಮಾತ್ಮ, ಅಖಂಡ ಮಹದೈಶ್ವರ್ಯ ಉಳ್ಳಂತಹ ಪರಮಾತ್ಮ, ನೀನು ಬೇಡ್ಕೋತೇನೆ ಭಕ್ತರಿಗೆ ಉದ್ದಂಡವಾದ ಆಯುಷ್ಯವನ್ನು ಕೊಡು. ಆಯುಷ್ಯವಂತನಾಗ ಆರೋಗ್ಯವಂತನಾಗ ಆಶೀರ್ವಾದ ಮಾಡ್ತಾರೆ. ಇಲ್ಲಿ ಪರಮಾತ್ಮನಿಗೆ ಅವಳು ಆಶೀರ್ವಾದ ಹೇಗೆ ಮಾಡು, ನೀನು ಭಕ್ತರಿಗೆ ಆಯುಷ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡು ಅಂತ ಹೇಳ್ತಾರೆ. ಅಖಂಡ ಮಹದೈಶ್ವರ್ಯವನ್ನು ಕೊಡು, ಭಕ್ತರಿಗೆ ಉದ್ದಂಡ ಆಯುಷ್ಯ ಕೊಡು. ಪುಂಡರೀಕಾಕ್ಷ ಮತ್ತು ಹೇಳ್ತಾ ಇದ್ದಾಳೆ, ಬ್ರಹ್ಮಾಂಡ ನಾಯಕ ಭೂಮಂಡಲಾಧಿಪನಾಗಿರುವಂತಹ ನೀನು ಅನಂತ ಭಕ್ತರಿದ್ದಾರೆ, ಅವರನ್ನು ಕೂಡಿಕೊಂಡು ಅವರನ್ನು ನೋಡಿ ಅವರಿಂದ ಕೂಡಿಕೊಂಡು ಈ ಬ್ರಹ್ಮಾಂಡವನ್ನು ನನ್ನನ್ನು ಪಾಲಿಸು ಅಂತ ಹೇಳ್ತಾ ಇದ್ದಾರೆ. ಈ ಪರಿಹರಿಸುತ್ತಲೇ ತಾಪೂರ್ತಿ ಅರಸಿನಿಗೆ ಲೇಪಿಸಿದಳ ಜಗತ್ತಿನ ಮೈಯಲ್ಲೇ. ಅವತ್ತಿನ ದಿವಸ ಹಚ್ಚಿ ಎಣ್ಣೆ ಹಚ್ಚಬೇಕು. ಆ ರೀತಿಯಾಗಿ ಮಹಾಲಕ್ಷ್ಮೀ ದೇವಿ ಜಗಜ್ಜಾಪಕನಾಗಿರುವಂತಹ ಪರಮಾತ್ಮನ ನೋಡಿರಿ, ಅವನು ಹೇಗಿದ್ದಾನೆ, ಇಡೀ ಜಗತ್ತನ್ನೇ ವ್ಯಾಪಿಸಿದ್ದಾನೆ. ಅಂತಹ ಜಗದ್ವ್ಯಾಪಕನಾಗಿರುವಂತಹ ಪರಮಾತ್ಮನ ಪರಮಾತ್ಮನಿಗೆ ಎಣ್ಣೆಯನ್ನು ಹಚ್ಚಿ ಅರಿಶಿನವನ್ನು ಹಚ್ಚಿ ಪೀತೋದಕ್ಕೆ ಎಣ್ಣೆಯಿಂದ ಮಾಡಬಾರ್ದು, ಎಷ್ಟು ಬೇಕು ಅಷ್ಟು ಬಿಸಿ ನೀರಿನಿಂದ ಅವನಿಗೆ ಎರಡಲಂತೆ ಸಂತಾಪ ಮಾಡಿದರು. ಎಲ್ಲರ ಸಂತಾಪವನ್ನು ನಿವಾರಣೆ ಮಾಡುವಂತಹ ಮಹಾಲಕ್ಷ್ಮೀ ದೇವಿ ಪರಮಾತ್ಮನಿಗೆ ಎರೆದಿದ್ದಾಳಂತೆ. ಮಂದಗಮನಿಯರಿತ್ತ ತಂದಿತ್ತ ಕಸ್ತೂರಿ ಗಂಧ ಪರಮಳದಿಂದ ಚಂದಾಗಿ ಮೈಗೊರೆಸಿ ಹೇಳ್ತಾ ಇದ್ದಾಳೆ. ಮೇಲೆ ಪರಮಾತ್ಮನಿಗೆ ಗಂಧೂರ ಕಸ್ತೂರಿ ಗಂಧ ಪರಿಮಳ ಎಲ್ಲ ಮೈಗೆ ಹಚ್ಚಿ ಎರೆದು ಆಮೇಲೆ ಹೇಳ್ತಾ ಇದ್ದಾಳೆ, ರತಿದೇವಿ ಚಂದದಾರತಿ ಆಗ ಇಂದಿರಾದೇವಿ ಅವಳಿಂದ ಒಡಗೂಡಿ ಚಂದನ ಹಣೆಗೆ ಮುಗದಿಂದ ಕುಂಕುಮವಿಟ್ಟು ಆರತಿ ಬೆಳಗ್ತಾಳಂತೆ. ಆರತಿ ಹೇಳ್ತಾ ಇಲ್ಲ, ಮುಂದೆ ಮತ್ತೆರೆದು ಹಚ್ಚಿ ಎಲ್ಲ ಮಾಡಿ ಆರತಿ ಮಾಡಿ ಆಮೇಲೆ ಎರಿತಾಳಂತೆ. ತ್ವರೆಯಿಂದ ಹರಿಸಿದಳಾಗಿ ಹಿಂದಿನಾಗಿ ಸುಂದರಾಂಗಿಯು ತನ್ನ ಚಂದಾದ ಮೂಗುತಿಯ ಮುಂದೆ ಹಚ್ಚಿ ಹರಿವಾಣದಿಂದಿಟ್ಟು ಎತ್ತಿ ಗೋವಿಂದನ ಮೇಲೆ ಪಡೆದು ಚಂದ ಚಂದದ ಕಲಶ ನೋಡಿ, ಆ ಕಲಶದಲ್ಲಿ ತನ್ನ ಮೂಗುತಿಯನ್ನು ಬಂಗಾರದ ಇದಿಟ್ಟು ಬಂಗಾರದಿಂದಲೇ ಎರಿಬೇಕು ಅಂತ ಅದರಿಂದ ಅಲ್ಲಿಟ್ಟು ಆ ಚಂದವಾದ ಕಲಶದಿಂದ ಆ ಪರಮಾತ್ಮನಿಗೆ ಎಲ್ಲ ಸುಂದರಿಯಿಂದ ಕೂಡಿ ದೇವತಾ ಸ್ತ್ರೀಯರಿಂದ ಕೂಡಿ ಎರೆದಿದ್ದಾಳೆ. ಆಮೇಲೆ ಚಿತ್ತ ಸಂಭ್ರಮದಿ ಸಾವಿತ್ರಿ ತಂದೆ ತವರ ವಸ್ತ್ರದಲ್ಲಿ ಮೈವರೆಸಿ ಸಾವಿತ್ರಿ ದೇವಿ ಬ್ರಹ್ಮಪತ್ನಿಯ ಸಾವಿತ್ರಿ ದೇವಿ ವಸ್ತ್ರವನ್ನು ತಂದಿದ್ದಾಳಂತೆ. ಅದನ್ನು ಒರೆಸಿ ಜರತಾರಿಯ ವಸ್ತ್ರವನ್ನು ಅವನಿಗೆ ಕೊಟ್ಟು ಹಸ್ತದಲ್ಲಿ ಕೊಟ್ಟು ಭಕ್ತಿಯಿಂದ ತಂದ ಧೂಪವನ್ನು ಅವನಿಗೆ ಇದು ಮಾಡಿ ಸುತ್ತ ಕೇಶಗಳನ್ನೆಲ್ಲ ಚೆನ್ನಾಗಿ ಕಟ್ತಾಳಂತೆ. ಧೂಪವನ್ನು ಹಾಕಿ ಕಟ್ಟ ಭಕ್ತವತ್ಸಲ ತನ್ನ ಪುತ್ರಿ ಭಾಗೀರಥಿಯು ಭಕ್ತಿಯಿಂದ ತಂದಿತ್ತ
ತನ್ನ ಮಗಳಾಗಿರುವಂತಹ ಭಾಗೀರಥಿಯ ದೇವಿ ತಂದಿರ್ತಂತಹ ಆ ರತ್ನದ ಹಾವಿಗೆ ಅಂದರೆ ಮೆಟ್ಟಿ, ರತ್ನದ ಕಾಲಿನ ಇಲ್ಲಿಂದ ಮೆಟ್ಟಿ ಪತ್ನಿಯಳ ಕೈ ಹಿಡಿದು ಲಕ್ಷ್ಮಿಯ ಕೈಯ ಹಿಡಿದುಕೊಂಡು ಬಂದು ಉತ್ತಮ ಆಚರಣೆ. ಎಲ್ಲರೂ ಬಂದರು ಬಹು ಉಲ್ಲಾಸದಿಂದ, ಅಲ್ಲೇ ಅವನ ಚೆಲ್ವಿಕೆಯನ್ನು ನೋಡುತ್ತಲೇ ಅಲ್ಲೇ ಕುಳಿತರು. ಎಲ್ಲರೂ ಪರಮಾತ್ಮನ ಈ ಮದುವೆಯ ಉತ್ಸವಕ್ಕೆ ಸಂತೋಷದಿಂದ ಬಂದಿದ್ದಾರಂತೆ. ಕಂದರ್ಪನ ರಾಣಿ, ಮನ್ಮಥನ ರಾಣಿ, ಇಂದ್ರನ ರಾಣಿ ಇಬ್ಬರು ಬಂದು ಚಾಮರವನ್ನು ಬೀಸ್ತಾ ಇದ್ದಾರಂತೆ. ಭಾರತೀ ದೇವಿ ಛತ್ರವನ್ನು ಹಿಡಿದಿದ್ದಾಳಂತೆ. ಸಾವಿತ್ರಿ ದೇವಿ ಕನ್ನಡಿಯನ್ನು ತೋರಿಸ್ತಾ ಇದ್ದಾಳಂತೆ. ಪರಮಾತ್ಮ ಕನ್ನಡಿಯನ್ನು ನೋಡಿಕೊಂಡು ಸಣ್ಣ ನಾಮವನ್ನು ಚೆನ್ನಾಗಿ ಹಣೆಗೆ ಹಚ್ಚಿಕೊಂಡಿದ್ದಾನಂತೆ. ಚೆನ್ನಿಗತ ಅನ್ನುವಂಥ ಯಾಕಂದರೆ ಚೆನ್ನಾಗಿ ಹಚ್ಚಿಕೊಂಡ ಚೆನ್ನಿಗ, ಅದರೇ ಅತ್ಯಂತ ಸುಂದರವಾಗಿರುವಂತಹ ಪರಮಾತ್ಮ ಆ ಕನ್ನಡಿಯಲ್ಲಿ ತನ್ನ ಸುಂದರವಾಗಿರುವಂತಹ ಮುಖವನ್ನು ನೋಡಿ ಸಣ್ಣ ನಾಮವನ್ನು ಚೆನ್ನಾಗಿ ಸಿದ್ಧಿ ಹಚ್ಚಿಕೊಳ್ತಾರೆ. ಬದಿಯಲ್ಲಿದ್ದ ಬಕುಲಾವತಿಯ ಮುಂದೆ ಸೊತೆಗೆ ಹೇಳ್ತಾ ಇದ್ದಾಳೆ ತನ್ನ ಸೊತೆಯಾಗಿರುವಂತಹ ಲಕ್ಷ್ಮೀದೇವಿ, ಮದುಮಗನಿಗೆ ಕುಂಕುಮ ಹತ್ತು ಮದಗ ಜಗಮನೆ. ಅವನಿಗೆ ಕುಂಕುಮ ಹತ್ತಮ್ಮ ಲಕ್ಷ್ಮೀದೇವಿ ಅಂತ ಹೇಳಿದಾಗ ಲಕ್ಷ್ಮೀದೇವಿ ಎದ್ದು ಆ ಪರಮಾತ್ಮನಿಗೆ ಕುಂಕುಮವನ್ನು ಹಚ್ಚಿದ್ದಾಳೆ. ತಿದ್ದಿ ಕುಂಕುಮನಿಟ್ಟಳು ಮುದ್ದು. ಅವಳು ಅಷ್ಟೆಂತ ಸುಂದರಳಾಗಿದ್ದಾಳೆ. ಆ ಪರಮಾತ್ಮನಿಗೆ ಸುಂದರನಾಗಿರುವಂತಹ ಪರಮಾತ್ಮನಿಗೆ ಸುಂದರವಾಗಿರುವಂತಹ ಆ ತಿದ್ದಿ ತಿದ್ದಿ ಕುಂಕುಮವನ್ನು ಇಟ್ಟಿದ್ದಾನೆ, ತಿಲಕವನ್ನು ಹಚ್ಚಿದ್ದಾನೆ. ಮುಂದೆ ಕುಬೇರ ಕೊಟ್ಟ ಚಂದದಾಭರಣಗಳು, ಕುಬೇರ ಕೊಟ್ಟಂತಹ ಅನೇಕ ಆಭರಣಗಳು, ಆ ಆಭರಣಗಳನ್ನು ಇಟ್ಕೊಂಡಿದ್ದಾನೆ. ಆಮೇಲೆ ನೋಡಿ ಸಂಧ್ಯಾವಂದನ ಇತ್ಯಾದಿಗಳನ್ನು ಅನುಷ್ಠಾನ ವಿಧಿಯಿಂದ ಮಾಡಿದ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಕಾರ್ಯಕ್ರಮ ಇದೆ ಅಂತ ಹೇಳಿ ಸಂಧ್ಯಾವಂದನೆ ಇದನ್ನು ಬಿಡಬಾರ್ದು ಅಂತ ಪರಮಾತ್ಮ ಇಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಸರಿಯಾಗಿ ಮಾಡಿ, ಅವನಿಗೇನಿದಿಲ್ಲ, ಆದರೆ ನಮಗೆ ತೋರಿಸುವುದಕ್ಕೋಸ್ಕರ ಜನರು ಹೀಗಿರಬೇಕು. ಆಮೇಲೆ ಮನ್ನಿಸಿ ಮುನಿಗಳಿಗೆ, ಎಲ್ಲ ಶ್ರೇಷ್ಠರಾಗಿರುವಂತಹ ಋಷಿಗಳಿಗೆ ನಮಸ್ಕಾರ ಮಾಡಿ, ಪುಣ್ಯದ ಬಕುಲ ತಾಯಿಗೆ ನಮಸ್ಕಾರ ಮಾಡಿ, ಬಕುಲಾವತಿಗೆ ನಮಸ್ಕಾರ ಮಾಡಿ, ಪುಣ್ಯವಾಚನ ದೊಡ್ಡವರ ಆಶೀರ್ವಾದವನ್ನು ತೆಗೆದುಕೊಂಡು ಅನುಮತಿಯನ್ನು ತೆಗೆದುಕೊಂಡು ಪುಣ್ಯವಾಚನ ಕೊಡಬೇಕು. ಅದನ್ನು ಈ ಪರಮಾತ್ಮ ಮಾಡಿ ತೋರಿಸ್ತಾ ಇದ್ದಾನೆ. ಆಮೇಲೆ ವಸಿಷ್ಠ ಋಷಿಗಳು ಪುಣ್ಯವಾಚನ ತಯಾರಿಯನ್ನು ಮಾಡಿದ್ದಾರಂತೆ. ಆಮೇಲೆ ವಿಧಿಯಿಂದ ಮಾಡಿಸಿದನು ವಿಧಿಸುತ್ತ ತಾನು ಮಧು ವಿಧಿಸುತ್ತ ತಾನು ಅವರು ಸರಿಯಾಗಿ ಪುಣ್ಯವಾಚನವೆಲ್ಲ ಸರಿಯಾಗಿ ವಿಧಿಯಿಂದ ಮಾಡಿಸಿದ್ದಾರಂತೆ. ಆ ಬ್ರಹ್ಮ ಸಮುದಾಯಕ್ಕೆಲ್ಲ ತಾಂಬೂಲ ದಕ್ಷಿಣೆಗಳು ಸಂಭ್ರಮದಿಂದಲೇ ಕೊಟ್ಟತ್ತ ಬ್ರಹ್ಮದೇವ. ಪುಣ್ಯವಾಚನೆ ಆದ ಮೇಲೆ ಬಂದವರಿಗೆಲ್ಲ ಬ್ರಾಹ್ಮಣರಿಗೆ ತಾಂಬೂಲ ದಕ್ಷಿಣೆಯನ್ನು ಕೊಡಬೇಕು, ಅದನ್ನು ಕೊಟ್ಟಿದ್ದಾರಂತೆ ಬ್ರಹ್ಮದೇವರು. ಇದು ತಾವು ಕೊಟ್ಟಿದ್ದಾರಂತೆ ಆ ಬ್ರಹ್ಮ ಸಮುದಾಯಕ್ಕೆ. ಆಯಿತಾ, ಆಮೇಲೆ ದೇವತೆಗಳೆಲ್ಲ ಸ್ನೇಹಭಾವದಿಂದ ವಸ್ತ್ರಗಳನ್ನು ದೇವಾದಿ ದೇವರಿಗೆ ಕೊಟ್ಟರಾಗುವುದು. ಬಂದಿರುವಂತಹ ಎಲ್ಲ ದೇವತೆಗಳು ಪರಮಾತ್ಮನಿಗೆ ವಸ್ತ್ರಗಳನ್ನು ಕೊಟ್ಟಿದ್ದಾರಂತೆ. ಸಂಭ್ರಮದಿಂದ ಸ್ನೇಹಭಾವದಿಂದ ವಸ್ತ್ರಗಳನ್ನು ಕೊಟ್ಟಿದ್ದಾರಂತೆ. ಮುತ್ತಿನ ಆರತಿ ತಂದು ಬೆಳಗ್ಗೆ, ಆಮೇಲೆ ಮುತ್ತಿನ ಆರತಿ ತಂದು ಆ ಪರಮಾತ್ಮನಿಗೆ ಬೆಳಗಿದ್ದಾರಂತೆ. ಮುತ್ತೈದೆಯರೆಲ್ಲರೂ ಬೆಳಗಿದ್ದಾರಂತೆ. ಕಲ ಆಮೇಲೆ ಹೇಳ್ತಾರೆ, ಪುರೋಹಿತ ಕೇಳ್ತಾರೆ, ನಿನ್ನ ಕುಲದೇವಿ ಯಾರು ಹೇಳಪ್ಪ ಅಂತ ಹೇಳಿ. ಪರಮಾತ್ಮ ಹೇಳ್ತಾರೆ, ಕಾಲಿನಿಂದ ನನ್ನ ಪುರೋಹಿತನಾಗಿದ್ದೆ, ನಿನ್ನ ಕುಲದೇವಿ ಯಾರು ಗೊತ್ತಿಲ್ಲ ಏನು ಹೇಳ್ತಾರೆ. ಆಗ ವಸಿಷ್ಠ ಅಂತಾರೆ, ಕುಲಗೋತ್ರಗಳಿ ಚೆಲ್ಲುವ ಚೆನ್ನಿಗ ನಿನಗೆ ಕುಲಗೋತ್ರಗಳಿದ್ದರೆ ನಾನು ಕುಲ ಪುರೋಹಿತನೇ ಅಷ್ಟೇನೆ, ನೀನು ಕುಲ ಪುರೋಹಿತ ಅಂತ ಸುಮ್ಮನೆ ನಾಟಕಕ್ಕೆ ನಾನು ಅಂತಂದಾಗ, ಆಗ ಪರಮಾತ್ಮ ಹೇಳ್ತಾನೆ, ಈ ಫಲಕಾಲದಲ್ಲಿ ನನ್ನ ಕುಲಗೋತ್ರ ತೆಗಿಬೇಡ, ನನ್ನ ಕುಲದೇವಿ ಯಾರು ಅಂತ ಹೇಳ್ತೇನೆ ಕೇಳು ಅಂತ ಹೇಳ್ತಾರೆ. ಇಲ್ಲೇ ಶಮಿ ವೃಕ್ಷ ಇದೆ, ಆ ಶಮಿ ವೃಕ್ಷ ಪವಿತ್ರವಾಗಿರುವಂತಹ ಪ್ರಮಿತವಾಗಿರುವಂತಹ ವೃಕ್ಷರೂಪದಿಂದ ಇದೆ, ಅದೇ ನನ್ನ ಕುಲದೇವತೆ, ನನ್ನನ್ನು ರಕ್ಷಣೆ ಮಾಡಿದ್ದಾಳು, ಅವಳು ಅಮಿತವಾದ ಫಲವನ್ನು ಅವಳು ನನಗೆ ಕೊಡ್ತಾಳೆ. ಆದ್ದರಿಂದ ಅವನಿಗೆ ಅಲ್ಲಿ ಹೋಗಿ ಹೇಳ್ತಾಳೆ, ಎಲ್ಲರಿಗೆ ಬೇಕಾದಂಥ ಬಲ್ಲಿದ ಶಮಿ ವೃಕ್ಷ, ಶಮಿ ಎಂಬುವ ವೃಕ್ಷ ಎಲ್ಲಿ ಇದೆ ಅಂತ ಕೇಳಿದಾಗ, ಕೌಮಾರ ನೋಡಿ ಇಲ್ಲೇ ಉತ್ತರ ದಿಕ್ಕಲ್ಲಿ ಕೌಮಾರ ತೀರ್ಥ ಇದೆ, ಕುಮಾರ ತೀರ್ಥ ಅಲ್ಲಿದೆ ಆ ವೃಕ್ಷನ ಅಂತ ಹೇಳ್ತಾಳೆ. ಸರಿ, ಅಲ್ಲಿ ಪರಿವಾರ ಸಹಿತ
ಕುಲದೇವಿಯನ್ನು ಕರೆಯುವುದಕ್ಕೆ ಹೊರಟಿದ್ದಾನೆ. ಕಮಲಲಾಭನು ಬಂದು ಶಮಿಯ ಸನ್ನಿಧಿಯಲ್ಲಿ ಕ್ರಮದಿಂದ ಪೂಜಿಸಿದ್ದು ನಮಗೆ ನಮಿಸಿ ವರಬೇಡಿದನು. ಶಮಿಯೇ, ನೀ ದಯಮಾಡು, ನಮಗೆ ಕುಲದೇವತೆ ಅಮಿತ ವಿಘ್ನವ ಹರಿಸಿ ಪ್ರಮಿತ ಕಾರ್ಯವ ಮಾಡು. ಕ್ರಮದಿಂದ ನಿನ್ನ ಪರಾಕ್ರಮ ಬಲ್ಲೆನು. ಶಮೀ ಶಮಯತ್ತೆ, ಶಮೀ ಶಮಯಮೆ ಎಂಬ ವಿಮಲೋಕ್ತಿಯಿಂದ ಶಮಿ ವೃಕ್ಷತ್ರ ಬಂದು ಸರಿಯಾಗಿ ಕ್ರಮದಿಂದ ಪೂಜೆಯನ್ನು ಮಾಡಿ ಅಲ್ಲಿ ಅವಳಿಗೆ ಬೀಳ್ತಾ ಇದ್ದಾಳೆ. ಪರಮಾತ್ಮ ಕುಲದೇವತೆಗೆ ಈ ಮದುವೆಯ ಕಾರ್ಯವನ್ನು ನಿರ್ವಿಘ್ನವಾಗಿ ನಡೆಸಿಕೊಡು ಅಂತ ಹೇಳ್ಬಿಡ್ತಾ ಇದ್ದಾನೆ. ಕುಲದೇವತೆಯ ಸ್ತುತಿಯನ್ನು ಮಾಡಿದ್ದಾನೆ. ಆಗ ದೊಡ್ಡ ಪ್ರೌಢ ವಾದ್ಯಗಳೆಲ್ಲ ನುಡಿದವು ಅಂತ ಹೇಳಿ ಆಗ ನೋಡುವಾಗ ಹರಿಷ ಸೂರ್ವಾಡ್ತಲ್ಲಿ ಬಂದ ಕ್ರೌಢರೂಪಿಯಾಗಿರುವಂತಹ ಅಂದರೆ ವರಹದೇವರು ಬಂದಿದ್ದಾರೆ. ಅಲ್ಲೇ ಪಕ್ಕದಲ್ಲೇ ಇರುವಂಥ ವರಹದೇವರು ಬಂದು ಗಾಢ ಸ್ನೇಹ ಸಂರೂಢನಾಗಿ ಅಂತ ಹೇಳ್ತಾ ಇದ್ದಾರೆ. ವರಹಮೂರ್ತಿಗಂದ ವರನಾದ ವೆಂಕಟನು ವರಹದೇವನೆಯನ್ನು ವಿವಾಹ ಉತ್ಸವಕ್ಕೆ ನೀವು ಬರಬೇಕು, ಧರಣಿದೇವಿ ಸಹಿತನಾಗಿ ಬಾರಪ್ಪ ಅಂತ ಕರೀತಾರೆ. ಹರಿ ಎಂದ ಮಾತಿಗೆ ವರಹದೇವರು ಹೇಳ್ತಾರೆ, ನೋಡಿದ ನಾನು ನೋಡಪ್ಪ, ನನ್ನ ಸ್ಥಳದಲ್ಲಿ ಬಕುಲಾವತಿಯ ಇದ್ದಾಳೆ, ನಾನೀಗ ಕೃಷಿ ಕಾರ್ಯದಲ್ಲಿದ್ದೇನೆ. ನಾಟಕ ನೋಡಿದ್ರೆ ಎಷ್ಟು ಮಾಡ್ತಾ ಇದ್ದಾನೆ ಪರಮಾತ್ಮ. ವರಹದೇವರು ಅವನೇ, ಇವನು ಅವನೇ. ಧರಣಿದೇವಿಯು ಲಕ್ಷ್ಮೀದೇವಿಯೇ, ಲಕ್ಷ್ಮೀದೇವಿಯೇ ಧರಣಿದೇವಿ. ನಾನೀಗ ಕೃಷಿ ಕಾರ್ಯದಲ್ಲಿದ್ದೇನೆ, ಹೊಲ ಕೆಲಸ ಮಾಡಬೇಕಪ್ಪ, ಆದ್ದರಿಂದ ನನ್ನ ಜಾಗದಲ್ಲಿ ಬಕುಲಾದೇವಿ ಇದ್ದಾಳೆ ಅನಿ ಅಂತ ಹೇಳ್ತಾರೆ. ಹಂಗೆ ಹೇಳಿದ ಮೇಲೆ ಈ ಪರಿ ಪರಮಾತ್ಮ ಹುಲ್ಲನಾಥನು ಬಲ್ಲಿದಾಗ್ನಿಯ ತೆಗೆದುಕೊಂಡು ಉಲ್ಲಾಸಪಟ್ಟು ಮನೆಯಲ್ಲಿ ಕುಲದೇವತೆಯನ್ನು ಸ್ಥಾಪನೆ ಮಾಡಿ ಸ್ವಸ್ಥಾನಕ್ಕೆ ಬರುತ್ತಾ ರಮಾವಲ್ಲಭ ನುಡಿತಾನೆ, ಎಲ್ಲರೂ ಹೊಡಿರಿ ಹೊರಡ್ರಿ, ಇನ್ನು ತಡ ಬೇಡ, ಆಕಾಶಪುರಕ್ಕೆ ಹೋಗಬೇಕು, ಬಾಲಕರು ವೃದ್ಧರು ಮೊದಲು ಮುಂದೆ ಹೋಗಲಿ, ಆಮೇಲೆ ನಾವೆಲ್ಲ ಹೋಗೋಣ ಅಂದಾಗ ತಂದೆಯವಚನು ಕೇಳು ನನ್ನನ್ನು ನುಡಿದನು ಬ್ರಹ್ಮ. ಪುಣ್ಯ ಪುರುಷನೇ ಕೇಳು, ಪುಣ್ಯ ಆವಾಚನು ಚೆನ್ನಾಗಿ ನೀ ಮಾಡಿ ಮುನ್ನ ಆ ಕುಲ ದೇವಿಯ ಸ್ಥಾಪನೆ ಮಾಡಿ ಉನ್ನದಲ್ಲೇ ಹೋಗಿ ಬಿಟ್ಟಿದ್ದ ಬ್ರಹ್ಮದೇವರು ತಂದೆ ಹೇಳ್ತಾ ಇದ್ದಾರೆ. ಪುಣ್ಯಾವಚನ ಮಾಡಿಕೊಂಡಿದ್ದೆ, ದೇವತಾ ಸ್ಥಾಪನೆ ಮಾಡಿದೆ. ಹೀಗೆ ಮಾಡಿದ ಮೇಲೆ ಊಟ ಮಾಡದೆ ಹೋಗುತ್ತೆ ಅದು ಸರಿಯಲ್ಲಪ್ಪ. ಮತ್ತು ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಹೆಣ್ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಬಹುಪುಣ್ಯಶೀಲರಾಗಿರುವಂತಹ ವಸಿಷ್ಠಾದಿ ಋಷಿಗಳಿದ್ದಾರೆ, ಬಾಂಧವರಿದ್ದಾರೆ, ಕುಲ ಬಾಂಧವರು, ಮಾನ್ಯರಾದ ಮುನಿಗಳಿದ್ದಾರೆ, ಎಲ್ಲರೂ ಸಸ್ವೆಯಿಂದ ಇದು ಮಾಡಿದ್ದಾರೆ. ಮಗನ ಮಾತನ್ನು ಕೇಳಿ ಪರಮಾತ್ಮ ಹೇಳ್ತಾನೆ, ಪುತ್ರನೇ ಕೇಳು ಎನ್ನ ಕಾರ್ಯಕ್ಕೆ ಸುಲಭವನ್ನು ಕೇಳುವರೆಲ್ಲ ನನ್ನ ಅನುಸಂಕಟ ನಾನು ಬಲ್ಲೆನು, ಹೊರತು ನಿನ್ನ ಮುಂದಾಡಿದರೆ ಇನ್ನು ಖರೆ ಕಾಂಬುವುದೇ ಚೆನ್ನಾಗಿ. ನೋಡಪ್ಪ, ನಮ್ಮ ಸಂಕಟ ನಮಗೆ ಗೊತ್ತು ಬ್ರಹ್ಮ, ಇನ್ನೊಬ್ಬರು ಮುಂದೆ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ನನಗೆ ಇದು ಎಷ್ಟು ಮಂದಿ ಊಟಕ್ಕೆ ಹಾಕ್ಲಿಕ್ಕೆ ನಾನು ಹತ್ತಿರ ದುಡ್ಡೆಲ್ಲದ ಅಂತ ಕೇಳ್ತಾನೆ. ಅನ್ನ ಖರ್ಚಿಗೆ ದುಡ್ಡೆಲ್ಲದ, ಘನ್ನತನ ಬಡತನ ಭೋಗಿಸಿ ಬೆಳೆದೆ ಇಷ್ಟು ದಿವಸ ಕಾಲು ಕಳೆದೀನಿ, ಎಲ್ಲಿಂದ ಕೊಡಲಿ ಅಂತ ಹೇಳಿದ್ರೆ ಆಗ ಹೇಳ್ತಾನೆ, ಈಗ ನಾನು ಮದುವೆ ಮಾಡ್ಕೊತೀನಿ. ಬ್ರಹ್ಮದೇವನು ಪರ ಬ್ರಹ್ಮನ ಮಾತಿಗೆ ಸುಮ್ಮನಾದನು, ತಾ ಮಾತಾಡದಲೇ ಪಂಕಜ ಸಂಭವ ಶಂಕೆಯಿಂದಿರುತ್ತದೆ ಶಂಕರ ನುಡಿದ ನಿಶಂಕದಲೇ. ಬ್ರಹ್ಮದೇವರು ಪಾಪ ಸುಮ್ಮ ಕೂತ್ಕೋತಾರೆ. ಆಗ ಮಗನಾಗಿರುವಂತ ಶಂಕರ ಈಶ್ವರ ಹೇಳ್ತಾನಂತೆ, ಒಂದು ಮಾತು ಹೇಳ್ತೀನಿ ಕೇಳ್ತೀಯ, ಬಾಲನ ಮೇಲೆ ಸಿಟ್ಟು ಮಾಡಿದರೆ ಬಾಲ ಬಂದ ಬೇಡ, ನನ್ನ ಮೇಲೆ ಸಿಟ್ಟಾಗಬೇಡ, ಮಂದಿಯೊಳಗೆ ನಿನ್ನ ಮಾತು ಸರಿಯಲ್ಲಪ್ಪ, ಒಂದೇ ಹೇಳಕ್ಕೆ ಸಾಲ ಮಾಡು ಅಂತ ಹೇಳ್ತಾರೆ. ಮದುವೆ ಕೆಲಸಕ್ಕೆ ಮನೆ ಕಟ್ಟುವುದಕ್ಕೆ ಎದೆಗೊಟ್ಟು ಸಾಲ ತೆಗಿಬೇಕು ಅಂತ ಹೇಳ್ತಾನೆ. ಮೊಮ್ಮನ ಮಾತಿಗೆ ಸಂಭ್ರಮ ಪಡುತ್ತಾ ಬ್ರಹ್ಮನ ತಂದೆಯಾಗಿರುವಂಥ ಪರಮಾತ್ಮ ಏಕಾಂತಕ್ಕೆ ಹೋಗಿ ಮಗನಿಂದ ಬ್ರಹ್ಮದೇವರಿಂದ ಮೊಮ್ಮಗನಾಗಿರುವಂತಹ ಈಶ್ವರನಿಂದ ಕೂಡಿ ಕುಬೇರನ ಕರೆಸಿದ್ದಾನೆ. ಕುಬೇರ ಅಲ್ಲಿಗೆ ಬಂದಿದ್ದಾನಂತೆ, ಧನಪತಿಯೇ ನನಗೆ ಸಾಲ ಕೊಡು ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಎಷ್ಟು ಸಾಲ ಬೇಕು, ಅದರ ಮೇಲೆ ಎಷ್ಟು ಬಡ್ಡಿ ಕೊಡ್ತೀಯಾ ಅಂತ ಕೇಳ್ತಾನೆ. ಸಾಲವೆಂಬುದು ಎಷ್ಟು, ಮೇಲ್ ಬಡ್ಡಿಯು ಎಷ್ಟು ಅಂತ ಕೇಳ್ತಾನೆ. ಶ್ರೀಪತಿ ಅಂತ ಕೇಳಿದಾಗ, ದೊಡ್ಡ ಸಾಲವು ನಿಧಿ ಬಡ್ಡಿಯೇ ಕೋತ್ತರ ದುಡ್ಡಿಡದೆ ಮುಟ್ಟಿಸುವೆ ಧನಪತಿ, ಚಿಂತೆ ಮಾಡಿದ ಬಡ್ಡಿ ಸಹಿತ ನಿಮ್ಮ ಸಾಲ. ಅಲ್ಲಪ್ಪ, ನೀ ಬೆಟ್ಟ ಸೇರಿದಿ, ಸಾಲ ಹೆಂಗೆ ಮುಟ್ಟಿಸ್ತೀಯೋ ಪರಮಾತ್ಮ ಅಂತ ಕೇಳಿದಾಗ,
ಕಡುಭಕ್ತಿಯಿಂದಲ್ಲೇ ನಡೆವ ಭಕ್ತರು ಎನಗೆ ಮುಡಿಪು ಕೊಟ್ಟದ್ದು ಕೊಡಬೆ ಧನಪತಿಯೇ. ನನಗೆ ಭಕ್ತಾರ್ನದು ಹುಂಡಿಯೊಳಗೊಂಡು ಅದರಿಂದ ನೀವು ಕೊಡ್ತೇನೆ. ಬದಿಲಿ ಬರೆದುಕೊಡು ಇದರಂತೆ ಪತ್ರವ ಚದುರ ಅನಂತ ದೇವಮಣೆ. ಆ ರೀತಿಯಾಗಿ ಪತ್ರ ಬರ್ಕೊಡೋಣ. ಹುಂಡಿಯಲ್ಲಿ ಬಂದು ದುಡ್ಡೆಲ್ಲ ನಿಮ್ಗೆ ಕೊಡ್ತೀನಿ ಅಂತ ಧನಪತಿಯ ನುಡಿ ಕೇಳಿ ವನಜನಾಭನು ಪತ್ರವನ್ನು ಬರೆದು ಹೀಗೆಂದು ಎಣಿಸಿ 28 ಗುಣಿತ ಕಲಿಯುಗದಲ್ಲಿ ಋಣವಂತ ವೆಂಕಟನು ಧನವಂತ ವೈಶ್ರವಣ ದಿನ ದಿನಕ್ಕೆ ಅಧಿಕಾಬ್ಧದೊಳಗೆ ವಿಳಂಬಾಬ್ಧದಲ್ಲಿ ವೈಶಾಖ ಶುದ್ಧ ವಿಳಂಬ ಸಂವತ್ಸರದಲ್ಲಿ ವೈಶಾಖ ಶುದ್ಧ ಸಪ್ತಮಿಯಲ್ಲಿ ತನ್ನ ಮದುವೆಗೋಸ್ಕರ ಪರಮಾತ್ಮ ದುಡ್ಡನ್ನು ತೆಗೆದುಕೊಂಡಿದ್ದಾನೆ. ಇವನ ಹತ್ರ ಸಾಲ ಮಾಡಿದ್ದಾನೆ, ಬಡ್ಡಿ ಸಹಿತ ಕೊಡ್ತಾನೆ. ಇದಕ್ಕೆ ಸಾಕ್ಷಿ ಬ್ರಹ್ಮದೇವರು, ರುದ್ರದೇವರು, ಈ ಎದುರಿಗಿರುವಂತಹ ಅಶ್ವತ್ಥ ವೃಕ್ಷವೇ ಸಾಕ್ಷಿಯಾಗಿದೆ. ಸರಿಯಾಗಿ ಕೊಡ್ತೇನೆ ಅಂತ ಹೇಳಿ ಪತ್ರ ಬರೆದಿದ್ದಾನೆ. ಆಮೇಲೆ ಅಗ್ನಿಗೆ ಇದು ಎಲ್ಲ ಆ ದುಡ್ಡು ತೆಗೆದುಕೊಂಡು ಸಾಮಾನುಗಳನ್ನು ತರಿಸಿದಾರಂತೆ. ಅಗ್ನಿಯನ್ನು ಸುರಿಸಿ ಅವನಲ್ಲಿ ಸ್ನೇಹ ಸುರಸಾದ ಪಾಕವನ್ನು ಸರಸಾಗಿ ಮಾಡಿ ಎಂದ ಅಗ್ನಿದೇವರಿಗೆ ಕರೆದು ಹೇಳ್ತಾ ಇದ್ದಾನೆ ಒಳ್ಳೆಯ ಅಡುಗೆಯನ್ನು ಮಾಡುವಂತ ಅಲ್ಲ. ಭಾಂಡಿ ಬೇಕಲ್ಲ, ಇಷ್ಟು ಜನಕ್ಕೆ ಭಾಂಡಿ ಬೇಕಲ್ಲ ಅಂತ ಕಂದಾಗ ಸುರಸಾದ ಪಾಕಕ್ಕೆ ಸರಸಾದ ಭಾಂಡ್ಯಗಳನ್ನು ಸರಸರನೆ ತರಿಸು ಸರಿಸಿ ಜಾಕ್ಷ ಅಂತ ಇದ್ದಾನೆ. ಅನ್ನಕ್ಕೆ ಒಂದು ಬೇಕು, ಪರಮಾನ್ನಕ್ಕೆ ಒಂದು ಬೇಕು, ಆಮೇಲೆ ಹುಳಿಗೊಂದು ಬೇಕು, ಸಾಂಬಾರಿಗೊಂದು ಬೇಕು, ಆಮೇಲೆ ಸಾರಿಗೊಂದು ಬೇಕು, ಇನ್ನು ಎಲ್ಲದಕ್ಕೂ ಬೇಕಪ್ಪ ನೀ ತಂದುಕೊಡು ಅಂತ ಹೇಳಿದಾಗ ಅಗ್ನಿಯ ಮಾತನ್ನು ಕೇಳಿ ಪರಮಾತ್ಮ ಹೇಳ್ತಾನೆ. ಚೆನ್ನಿಗನೇ ನಿಮ್ಮಲ್ಲೇ ಘನ್ನ ಕಾರ್ಯವು ಬರಲು ಅನ್ನಾದಿ ಭಾಂಡಗಳು ಚೆನ್ನಾಗಿ ಬಹಳ ಉಂಟು. ನಿಮ್ಮಲ್ಲಿ ಏನಾರು ಕೆಲಸ ಇದ್ದರೆ ಎಲ್ಲ ಭಾಂಡಗಳಿರ್ತಾವಪ್ಪ. ಎನ್ನ ಕಾರ್ಯಕ್ಕೆ ನಿಮಗಿನ್ನು ಭಾಂಡಗಳಿಲ್ಲ ಅನ್ಯರಾದವರು ನೀವಿನ್ನೇನು ಮಾಡಿರಿ ಎನ್ನ ದೈವ. ನನ್ನ ಕಾರ್ಯಕ್ಕೆ ನೋಡಿ ಎಷ್ಟೇ ಬರ್ತವೆ, ನನಗೆ ಯಾರೂ ಇಲ್ಲಪ್ಪ, ನನ್ನ ದೈವ ಏನು ಮಾಡ್ತೀರಿ ನೀವು. ಇಲ್ಲದ ಭಾಂಡ ಇನ್ನೆಲ್ಲಿ ಬರ್ತದಪ್ಪ, ಇನ್ನೆಲ್ಲಿ ಭಾಂಡಿ ತರಲಿ ಹೇಳ್ತಾ ಇದ್ದಾರೆ. ನಾ ಇನ್ನು ಬಾಯಿ ತೆರೆದು ಯಾರಿಗೂ ಬೇಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಸ್ವಾಮಿ ಪುಷ್ಕರಳಿ ನೀನು ಅನ್ನವನ್ನು ಮಾಡು, ಸ್ವಾಮಿ ಪುಷ್ಕರಣಿ ತೀರ್ಥದಲ್ಲಿ ಅನ್ನವನ್ನು ಮಾಡು, ಪಾಪನಾಶಿನಿಯಲ್ಲಿ ಪಾಯಸ ಮಾಡು, ಆಕಾಶಗಂಗೆಯಲ್ಲಿ ಪಾಪವಿನಾಶಿನಿ ಆಕಾಶಗಂಗೆಯಲ್ಲಿ ಪರಮ ಅನ್ನ ಮಾಡು, ಆಮೇಲೆ ಉಳ ತುಂಬರೆಂಬ ತೀರ್ಥದಲ್ಲಿ ತುಪ್ಪ ಇಡು, ಹೀಗೆ ಒಂದೊಂದು ತೀರ್ಥದಲ್ಲಿ ಪಾಂಡು ತೀರ್ಥದಲ್ಲಿ ಪೂರ ಭಕ್ಷ್ಯಗಳು, ಸುಕುಮಾರಾದಿಕ ತೀರ್ಥದಲ್ಲಿ ಉಳಿದುದನ್ನು ಮಾಡು ಅಂತ ಹೇಳ್ತಾನೆ. ಬುದ್ಧಿವಂತನೂ ಅಗ್ನಿ ಬುದ್ಧಿಪೂರ್ವಕತೆ ಕೇಳಿ ನೋಡಿರಿ, ಅಂದರೆ ಅದು ಎಷ್ಟು ಜನ ಬದಿರಬೇಕು, ಅದು ಎಷ್ಟು ರೀತಿಯಿಂದ ಇರಬೇಕು ಕೇಳಿಯೇ ನಮಗೆ ಸಂತೋಷ ಆಗ್ತಾ ಇದೆ. ಬುದ್ಧಿವಂತನೂ ಅಗ್ನಿ ಬುದ್ಧಿಪೂರ್ವಕತೆ ಹೇಳಿ ಸಿದ್ಧವಾಗಿ ಅಡುಗೆಯನ್ನು ಮಾಡಿದನು. ಸಿದ್ಧ ಮಾಡಿ ಹೇಳ್ತಾ ಇದ್ದಾನೆ, ಪದ್ಮನಾಭನೇ ಪಾಕ ಸಿದ್ಧವಾಯಿತು, ಮುಂದೆ ಉದ್ಯೋಗ ಮಾಡಿ ಹೇಳು. ಉದ್ಧವ ಸಖನೇ, ಉದ್ಧವನ ಸಖನಾಗಿರುವಂಥ ಹೇ ಶ್ರೀಕೃಷ್ಣ ಅಡುಗೆ ಮಾಡಿದ್ದೀನಪ್ಪ. ಇವನು ಹೇಳಿದ ಸ್ವಲ್ಪ ಸ್ವಲ್ಪ ಅಡುಗೆ ಆಗೋಗ್ಬಿಟ್ಟಿದೆ, ಇನ್ನು ಮುಂದಿಂದ ಏನು ಮಾಡಬೇಕು ಮಾಡಪ್ಪ ಅಂತ ಶೀಲಲಾಮನು ತಾನು ಕೇಳಿ ಪರಿಯುವ ಆ ಕಾಲದಲ್ಲಿ ಷಣ್ಮುಖಿಗೆ ಹೇಳಿ ಕರೆಸಿದ ಸುಶೀಲ ಬ್ರಾಹ್ಮಣರನ್ನೆಲ್ಲ ಆಲಸ್ಯ ಬಿಟ್ಟು ತತ್ಕಾಲದಲ್ಲಿ ಭೋಜನ ಶಾಲೆಯಲ್ಲಿ ಬಂದ ಷಣ್ಮುಖನ ಕರೆ ಹೇಳ್ತಾರೆ. ಎಲ್ಲ ಬ್ರಾಹ್ಮಣನ ಕರ್ಕೊಂಬ, ಋಷಿಗಳನ್ನ ಕರ್ಕೊಂಬ, ಭೋಜನ ಶಾಲೆಯಲ್ಲಿ ಸರಿಯಾಗಿ ಕೂಡಿಸು ಅಂತ ಹೇಳ್ತಾನೆ. ನೋಡಿ, ವಿಶಾಲಾದ ಪಾಂಡು ಸರ ಮೂಲ ಹಿಡಿದು ಶ್ರೀಶೈಲ ಪರ್ಯಂತ, ಪಾಂಡು ತೀರ್ಥದಿಂದ ಹಿಡಿದು ಶ್ರೀಶೈಲ ಪರ್ಯಂತನ ಕೆಲೆ ಹಾಕಿದ್ದಾರಂತ. ಕಲ್ಪನೆಗೆ ಮೀರಿದ್ದು ತಪ್ಪದೆ ತಾಶಿವ ನಪ್ಪಗೆ ನುಡಿದವ ನಪ್ಪ ವೆಂಕಟರಾಯನು, ತಪ್ಪದೆ ದೇವರಿಗೆ ಅರ್ಪಣ ಮಾಡಿ ನೀವಪ್ಪಾಗಿ ನೈವೇದ್ಯವು. ಶಿವನಪ್ಪನಾಗಿರುವಂಥ ಬ್ರಹ್ಮದೇವರಿಗೆ ವೆಂಕಟೇಶ್ವರು ಹೇಳ್ತಾ ಇದ್ದಾರೆ, ನೈವೇದ್ಯ ಮಾಡಪ್ಪ ಅಂತ. ದೇವನ ಮಾತಿಗೆ ಬ್ರಹ್ಮದೇವ ಹೀಗೆಂದ, ನಿನ್ನ ಹೊರತು ದೇವರು ಯಾರಿದ್ದಾರಪ್ಪ, ನಾವು ಯಾವಾಗಲೂ ಮೊದಲು ನಿನಗೆ ನೈವೇದ್ಯ ಮಾಡ್ತೀವಿ. ಅಂದ ಮಾತಿಗೆ ಪರಮಾತ್ಮ ಮಂದಹಾಸಿದ ನಗುತ್ತ ಚಂದಾಗಿ ಅರ್ಪಿಸು ಎಂದು ಅಹೋಬಲನೆಂದೆನಿಸುವ ನರಸಿಂಹ ದೇವರಿಗೆ ಅರ್ಪಿಸುತ್ತ ತನ್ನ ಮೊದಲ ರೂಪವಾಗಿರುವಂತಹ ಅಹೋಲ್ ನರಸಿಂಹ ಅರ್ಪಿಸು. ಹರಿಯಂದ ಮಾತಿಗೆ ಅದೇ ರೀತಿಯಾಗಿ ಬ್ರಹ್ಮದೇವರು ಮಾಡಿ ಎಲ್ಲ ಭೂಸುರರಿಗೆ ಅರ್ಚಿಸಿದ, ಎಲ್ಲ ಭೂಸುರರಿಗೆ ಬ್ರಾಹ್ಮಣರ ಪೂಜೆಯನ್ನು ಮಾಡಿ ಅವರಿಗೆ ಇದು ಮಾಡಿದ ಪರಮ ಪತ್ರಾವಳಿಯನ್ನು ತರಿಸಿದಾನಂತೆ. ಗ್ರಹಗಳು ಬಂದು ಎಲೆಗಳನ್ನು ಹಾಕಿದ್ದಾರಂತೆ, ನವಗ್ರಹಗಳು ಬಂದು ಅಷ್ಟದಿಕ್ಪಾಲಕರು ಬಂದು ಬಡಿಸಿದ್ದಾರಂತೆ. ಉಪ್ಪು ಮೊದಲು ಮಾಡಿ ತುಪ್ಪವು ಕಡೆಯಾಗಿ ಒಪ್ಪಾಗಿ ಬಡಿಸಿದರು ಅಂತ ಹೇಳ್ತಾರೆ.
ಎಲೆಯಲ್ಲಿ ಮೊದಲು ಉಪ್ಪನ್ನು ಹಾಕಬೇಕು, ಆಮೇಲೆ ಉಳಿದ ಚಟ್ನಿ ಪಲ್ಯ ಇತ್ಯಾದಿಗಳು ಪಾಯಸ ಏನು ಹಾಕಬೇಕು ಎಲ್ಲ ಬಡಿಸಿದ್ದಾರೆ. ಅಪ್ಪ ವೆಂಕಟರಾಯ ತಪ್ಪದೇ ಬಂದು ಕೃಷ್ಣಾರ್ಪಣ ಅಂದ ತಾನು ಪರಮಾತ್ಮ ಬಂದು. ಭರತೇ ರಮಣ ಮುಖ್ಯ ಪ್ರಾಣ ಅಂತಾರೆ, ನಾವಂತೀವಿ ಪರಮಾತ್ಮ ಕೃಷ್ಣಾರ್ಪಣ ಮಸ್ತು ಅಂದಿದ. ಮೇಲ್ಮತ್ತೆ ಭೋಜನ ಕಾಲಕ್ಕೆ ತಾ ಬಂದು ಹೇಳಿಕೊಂಡನು ಈ ಪರಿ. ಬಹಳತ್ವ ಆಯಿತು ಬಡಲಿದಿರಿ ಎನ್ನು ಹುಳಿಯನ್ನ ಬಡವನಲ್ಲೇ. ಭೋಜನಕ್ಕೆ ಎಲ್ಲರ ಎಲೆ ಮುಂದೆ ಬಂದು ನಾನು ಬಡವ, ಗಾಳಿ ಮಾಡಿಸ್ಲಿಕ್ಕಾಗಿಲ್ಲ, ಸ್ವಲ್ಪ ಇದೆ, ಬರೀ ಹುಳಿ ಅನ್ನ ಅಷ್ಟಿದೆ, ಲೇಟಾಗಿದೆ, ಚೆನ್ನಾಗಿ ಮಾಡಿದೆ. ಹರಿಯಂದ ಮಾತಿಗೆ ಹರ್ಷಪಟ್ಟಿ ಅಲ್ಲಿರುವಂಥ ಭೂಸುರರು, ವರಮುನಿಗಳು ಮತ್ತು ಪರಹಂಸ ಎಲ್ಲರೂ ತೆರಿಗೆ ಮಾತಾಡಿದ್ರು. ಏನೋ ಮಾರಾಯ, ಘನ್ನ ಮಹಿಮ ನಿನ್ನ ಅನ್ನಭೋಜನದಿಂದ ನಾವೆಲ್ಲ ಧನ್ಯರಾದೆವು ಪರಮಾತ್ಮ. ಇದು ಬರೀ ಅನ್ನ ಅಲ್ಲಪ್ಪ, ಶ್ರೇಷ್ಠವಾಗಿರುವಂಥ ಮುಕ್ತಿಯನ್ನೇ ತೋರಿಸುವುದು ಅಮೃತ ಇದು ಅಂತ ಹೇಳ್ತಾ ಇದ್ದಾರೆ. ಹೀಗೆಂದು ನುಡಿದು ಚೆನ್ನಾಗಿ ಭೋಜನ ಮಾಡಿ ಎಲ್ಲರೂ ತೇಗಿ ಕೈ ತೊಳೆದಂತೆ. ಆಗ ಎಲ್ಲರಿಗೂ ಭಾಗೀರಥಿಯ ಪಿತನಾಗಿರುವಂತಹ ಪರಮಾತ್ಮ ತಾಂಬೂಲವನ್ನು ಕೊಟ್ಟಿದ್ದಾನಂತೆ. ತಾರತಮ್ಯವನ್ನು ತಾರತಮ್ಯಕ್ಕನುಸಾರವಾಗಿ ಘನ್ನವಾದ ದಕ್ಷಿಣೆಯನ್ನು ಕೊಟ್ಟಿದ್ದಾನಂತೆ. ನಮ್ಮಲ್ಲಿರುವ ತಾರತಮ್ಯ ಯಾವಾಗಲೂ ಎಲ್ಲ ಕಾಲಕ್ಕೂ ಸರಿಯಾಗಿ ದಕ್ಷಿಣೆ ಕೊಟ್ಟಿದ್ದಾನಂತೆ. ಮತ್ತು ಎಲ್ಲರಿಗೂ ಮನ್ನಿಸಿ ಸ್ವರ್ಣ ಮುದ್ರಿಕೆಗಳನ್ನು ಕೊಟ್ಟಿದ್ದಾನೆ. ಅದರಿಂದ ಆಶೀರ್ವಾದವನ್ನು ತೆಗೆದುಕೊಂಡು ಸಂತೋಷದಿಂದ ಪರಮಾತ್ಮ ತನ್ನ ಹೆಂಡತಿ ಲಕ್ಷ್ಮೀ ಸಹಿತ ಬಂಧು ಬಳಗ ಸಹಿತ ಭೋಜನ ಮಾಡಿದ್ನಂತೆ. ರಾತ್ರಿ ಅಲ್ಲೇ ಮಹಾಲಕ್ಷ್ಮೀ ಸಹಿತನಾಗಿ ಎಲ್ಲರೂ ಸಹಿತ ಅಲ್ಲೇ ಅನಂತಾದ್ರಿಯಲ್ಲಿ ಮಲಗಿದ್ದಾರಂತೆ. ಭಕ್ತವತ್ಸಲನಲ್ಲಿ ಪರವಶದಿಂದ ಭಕ್ತಿ ಪರವಶದಿಂದ ಉಕ್ತವಾದ ಏಕತೆಯ ಚಿತ್ತಿಟ್ಟು ಕೇಳು. ಕೇಳುವವರಿಗೆ ಅತ್ಯಂತವಾಗಿ ಪುರುಷೋತ್ತಮನ ದಯವುಂಟು. ಮತ್ತವರ ಕಾರ್ಯಕ್ಕೆ ಸತ್ಯ ಸಹಕಾರಿಗಳು ಸುತ್ತೆಲ್ಲ ಜನರು. ಪರಮಾತ್ಮನಿಗೆ ಕಥೆಯನ್ನು ಈ 9ನೇ ಅಧ್ಯಾಯದ ಕಥೆಯನ್ನು ಯಾರು ಭಕ್ತಿಯಿಂದ ಕೇಳ್ತಾರೆಯೋ ಅಂಥವರಿಗೆ ಸರ್ವೋತ್ತಮನಾಗಿರುವಂತಹ ಪುರುಷೋತ್ತಮನಾಗಿರುವಂತಹ ಪರಮಾತ್ಮ ದಯೆಯನ್ನು ಮಾಡ್ತಾನೆ. ಅವರ ಎಲ್ಲ ಕಾರ್ಯಕ್ಕೂ ಸಹಕಾರಿಗಳು ಸಿಗ್ತಾರೆ. ಅವರ ಎಲ್ಲ ಕಾರ್ಯಗಳು ಸರಿಯಾಗಿ ಆಗುತ್ತೆ. ಪೃಥ್ವಿಯಲ್ಲಿರುವ ಬಹು ಭಕ್ತರನ್ನು ಪಾಲಿಸಿದ ಉತ್ತಮ ಅನಂತಾದ್ರಿ ಸಕ್ತನಾಗಿರುವ ಸರ್ವೋತ್ತಮನ ದಯವಿರಲು ಮತ್ತಿರುವ ವಿಘ್ನಗಳು ಹತ್ತದಲ್ಲಿ ಮುಗಿಯಿತು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅನುಗ್ರಹದಿಂದ ಸರ್ವೋತ್ತಮನಾಗಿರುವಂತಹ ದಯಾವಂತನಾಗಿರುವಂತಹ ಅನಂತಾದ್ರಿಯಲ್ಲಿರುವಂತಹ ಅನಂತಾದ್ರಿ ಪರ್ವತದಲ್ಲಿರುವಂತಹ ಪರಮಾತ್ಮನ ಅನುಗ್ರಹದಿಂದ, ವೆಂಕಟಾದ್ರಿ ಪರ್ವತ ಪರಮಾತ್ಮನ ಅನುಗ್ರಹದಿಂದ ಇಲ್ಲಿಗೆ 9ನೇ ಅಧ್ಯಾಯ ಮುಗಿಯಿತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟು ಸುಂದರವಾಗಿ 10 ದಿವಸಕ್ಕೆ 10 ಅಧ್ಯಾಯ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇನ್ನು 4ನೇ ದಿವಸ ಪರಮಾತ್ಮನ ಮದುವೆ ಇದೆ, ಆ ನಿಬ್ಬಣ ಹೇಗೆ ಹೊರಡುತ್ತೆ, ಇಲ್ಲಿ ಏನು ಸಂಭ್ರಮ ಆಗುತ್ತೆ, ಅದನ್ನೆಲ್ಲ 4ನೇ ದಿವಸ ನೋಡೋಣಕ್ಕೆ. ಒತ್ತಿ ಬಹ ವಿಘ್ನಗಳ ಕಳೆದ ಅಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೋತರಿಗೆ ಭೀಕರವ ಪೊಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.